ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು NMMS GMAT 2021-22 ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನೋಡೋಣ. ಅದರಲ್ಲಿ ಮಿಸ್ಸಿಂಗ್ ನಂಬರ್, ಬಿಟ್ಟು ಹೋದ ಸಂಖ್ಯೆಗಳು ಎಂಬ ಟಾಪಿಕ್ಕಿನ ಮೇಲಿನ ಪ್ರಶ್ನೆಗಳನ್ನು ನೋಡೋಣ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಟಾಪಿಕ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು 27, 28, 29 ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಮೂರು ಪ್ರಶ್ನೆಗಳಿಗೆ ಉತ್ತರಗಳು ಹೇಗೆ ಇದೆ, ಯಾವ ರೀತಿಯ ಪ್ಯಾಟರ್ನ್ಗಳನ್ನು ಬಳಸಿದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ 27ನೆಯ ಪ್ರಶ್ನೆ. 27ನೇ ಪ್ರಶ್ನೆ ಈ ರೀತಿಯಾಗಿದೆ. ಆಯತಾಕಾರದ ಬಾಕ್ಸ್ಗಳನ್ನು ಕ್ರಾಸ್ ಆಗಿ ಕೊಟ್ಟಿದ್ದಾರೆ. 2, 3, 5, 4 ಬಳಸಿಕೊಂಡು 49 ಉತ್ತರ ಬರಬೇಕು. ಅದೇ ರೀತಿ 2, 4, 6, 8 ಬಳಸಿಕೊಂಡು 100 ಉತ್ತರ ಬರಬೇಕು. 1, 3, 7, 5 ಬಳಸಿಕೊಂಡಾಗ ಯಾವ ಉತ್ತರ ಸಿಗುತ್ತೆ ಅಂತ ನೋಡಬೇಕು. ಇಲ್ಲಿ ಮಧ್ಯದ ಸಂಖ್ಯೆಗಳನ್ನು ಒಂದು ಸಲ ನಾವು ಗಮನಿಸಿದಾಗ ಗೊತ್ತಾಗುತ್ತೆ ನಮಗೆ, 49 ಮತ್ತು 100 ಅನ್ನೋದು ವರ್ಗ ಸಂಖ್ಯೆಗಳು ಅಂತೇಳಿ. 49 ಅನ್ನೋದು 7ರ ವರ್ಗ, 100 ಅನ್ನೋದು 10ರ ವರ್ಗ. ಹಾಗಿದ್ರೆ 7ರ ವರ್ಗ ಅಂದರೆ 7 ಹೇಗೆ ಬರ್ತದೆ ನೋಡೋಣ. ಮೊದಲನೇ ಪ್ಯಾಟರ್ನ್ ಈ ರೀತಿಯಾಗಿದೆ. 2, 3, 5 ಮತ್ತು 4 ಈ 4 ಸಂಖ್ಯೆಗಳನ್ನು ಕೂಡಿಸಿದ್ದಾರೆ. 2 + 3 + 5 + 4 4 ಕೂಡಿಸಿದಾಗ ಎಷ್ಟಾಗ್ತದೆ ನಮಗೆ? 14 ಆಗ್ತದೆ. ಈ 14 2ರಿಂದ ಭಾಗಿಸಿದ್ದಾರೆ, ಹೌದಾ? ಭಾಗಿಸಿದಾಗ 14 2ರಿಂದ ಭಾಗಿಸಿದಾಗ ಎಷ್ಟಾಗ್ತದೆ? 2 × 2 = 2, 2 × 2 = 14 7 ಬಂತು. ಈಗ ನಮಗೆ 7ರ ವರ್ಗ 49. ಈ 49 ಅನ್ನೋದು ಮಧ್ಯದ ಸಂಖ್ಯೆ. ಹಾಗಿದ್ರೆ ಒಂದನೇದಕ್ಕೆ ಯಾವ ರೀತಿ ಪ್ಯಾಟರ್ನ್ ಇದೆಯೋ ಅದೇ ರೀತಿ ಎರಡನೇದಕ್ಕೂ ಇದೆಯಾ ಚೆಕ್ ಮಾಡೋಣ. 2, 4, 8, 6 ಇದೆ. 2 + 4 + 8 + 6 2, 4, 6, 8 ಎಲ್ಲವನ್ನ ಕೂಡಿಸಿದಾಗ ಎಷ್ಟಾಗ್ತದೆ ನಮಗೆ ಟೋಟಲಾಗಿ? 20. 20ರ ಅರ್ಧ ಅಂದರೆ 20ಕ್ಕೆ 2ರಿಂದ ಭಾಗಿಸಿ ಎಷ್ಟು ಬರ್ತದೆ? 10, 2 × 2 = 2, 2 × 10 = 20. 10ರ ವರ್ಗ 100. ಈ 100 ಅನ್ನೋದು ಮಧ್ಯದಲ್ಲಿ ಇರುವಂಥ ಸಂಖ್ಯೆ. ಹಾಗಿದ್ರೆ ನಮಗೆ ಎರಡೂ ಪ್ಯಾಟರ್ನಿಗೂ ಕರೆಕ್ಟಾದ ಉತ್ತರಗಳನ್ನು ಬಂದಿದೆ. ಮೂರನೇದಕ್ಕೂ ಸಹ ಅದೇ ಪ್ಯಾಟರ್ನನ್ನೇ ಯೂಸ್ ಮಾಡೋಣ. ಮೂರನೇದಕ್ಕೆ 1, 3, 7, 5 1 + 3 + 7 + 5 ಎಲ್ಲವನ್ನ ಕೂಡಿಸಿ ಎಷ್ಟಾಗ್ತದೆ ಇದು? 16 ಆಗುತ್ತೆ. 16ರ ಅರ್ಧ ಅಥವಾ 16ಕ್ಕೆ 2ರಿಂದ ಭಾಗಿಸಿ 2 × 2 = 2, 2 × 8 = 16 ಎಷ್ಟು ಬಂತು? 8 ಬಂತು. 8ರ ವರ್ಗ ಮಾಡಿ, 8ರ ವರ್ಗ 64. 64 ಸರಿಯಾದ ಉತ್ತರ. ಆಪ್ಷನ್ ಎ 64. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. 28ನೇ ಪ್ರಶ್ನೆ ಈ ರೀತಿಯಾಗಿದೆ. 28ನೇ ಪ್ರಶ್ನೆ 10, 6, 14, 8 ಬಳಸ್ಕೊಂಡು 24, 15, 9, 18, 7 ಬಳಸ್ಕೊಂಡು 66. ಅದೇ ರೀತಿ ಈ 4 ಸಂಖ್ಯೆಗಳನ್ನು ಬಳಸ್ಕೊಂಡಾಗ ಎಷ್ಟು ಉತ್ತರ ಬರ್ತದೆ ಅಂತ. ಇಲ್ಲಿ ಏನು ಮಾಡಿದ್ದಾರೆ, ಯಾವ ರೀತಿಯ ಪ್ಯಾಟರ್ನ್ ಆಗಿದೆ ಅಂತ ಹೇಳಿದ್ರೆ, 10ರಿಂದ 6 ಕಳೆದಿದ್ದಾರೆ, 14ರಿಂದ 8 ಕಳೆದಿದ್ದಾರೆ, 15ರಿಂದ 9, 18ರಿಂದ 7, 12ರಿಂದ 8, 16ರಿಂದ 9. ಯಾವ ರೀತಿ ನೋಡಿ, ಇಲ್ಲಿ 10ರಿಂದ 6, 10 - 6 ಎಷ್ಟಾಯಿತು? 4. ಅದೇ ರೀತಿ 14 - 8, 14 - 8, 14ರಲ್ಲಿ 8 ಕಳೀರಿ ಎಷ್ಟಾಗುತ್ತೆ? 6. ಈ ಎರಡೂ ಸಂಖ್ಯೆಗಳನ್ನು ಏನು ಮಾಡಿದ್ರೆ ನಮಗೆ 24 ಸಿಗ್ತದೆ? ಅವೆರಡನ್ನು ಗುಣಿಸಿದಾಗ 4 × 6 4 × 6 = 24. 24 ಅನ್ನೋದು ಮಧ್ಯದ ನಂಬರ್. ಅರ್ಥ ಆಯ್ತಾ? ಅದೇ ರೀತಿ ಎರಡನೇದಕ್ಕೂ ಸಿಗುತ್ತಾ ನಮಗೆ ನೋಡೋಣ, ಚೆಕ್ ಮಾಡೋಣ. 15 - 9 = 18 - 7 15 - 9 15ರಲ್ಲಿ 9 ಕಳೆದ್ರೆ 6. ಅದೇ ರೀತಿ
ಹದಿನೆಂಟು ಮೈನಸ್ ಏಳು, ಹದಿನೆಂಟರಲ್ಲಿ ಏಳನ್ನು ಕಳೆದ್ರೆ ಹನ್ನೊಂದು, ಆರು ಇಂಟು ಹನ್ನೊಂದು ಇವೆರಡನ್ನು ಗುಣಿಸೋದು. ಆರು ಇಂಟು ಹನ್ನೊಂದು ಗುಣಿಸಿದಾಗ ಎಷ್ಟು ಬರ್ತದೆ? ಅರವತ್ತಾರು. ಸರಿಯಾದ ಉತ್ತರ ಸಿಕ್ಕಿತ್ತು ನಮಗೆ, ಅರವತ್ತಾರು. ಹಾಗಿದ್ರೆ ಪ್ಯಾಟರ್ನ್ ಸರಿಯಾಗಿದೆ. ಇದೇ ಪ್ಯಾಟರ್ನನ್ನು ಈ ಮೂರನೇ ಚಿತ್ರಕ್ಕೂ ಸಹ ಅಪ್ಲೈ ಮಾಡೋಣ. ಹನ್ನೆರಡು ಮೈನಸ್ ಎಂಟು, ಹದಿನಾರು ಮೈನಸ್ ಒಂಬತ್ತು. ಹನ್ನೆರಡು ಮೈನಸ್ ಎಂಟು ಇಸ್ ಈಕ್ವಲ್ ಟು ನಾಲ್ಕು, ಹದಿನಾರು ಮೈನಸ್ ಒಂಬತ್ತು ಇಸ್ ಈಕ್ವಲ್ ಟು ಏಳು. ಇವೆರಡನ್ನು ಗುಣಿಸಿ ನಾಲ್ಕು ಇಂಟು ಏಳು, ನಾಲ್ಕು ಏಳು ಎಷ್ಟು? ಇಪ್ಪತ್ತ ಎಂಟು. ಇಪ್ಪತ್ತೆಂಟು ಸರಿಯಾದ ಉತ್ತರ. ಇಪ್ಪತ್ತೆಂಟು ಅನ್ನೋದು ಆಪ್ಷನ್ ಸಿ, ಆಪ್ಷನ್ ಸಿ ಸರಿಯಾದ ಉತ್ತರ. ನಂತರ ಇಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಇಪ್ಪತ್ತೊಂಬತ್ತನೇ ಪ್ರಶ್ನೆ ಈ ರೀತಿಯಾಗಿದೆ. ಸರ್ಕಲಲ್ಲಿ ಕೊಟ್ಟಿದ್ದಾರೆ ಸಂಖ್ಯೆಗಳನ್ನು. ಇಲ್ಲಿ ಕ್ವಶನ್ ಮಾರ್ಕ್ ಬಂದಿದೆ. ಇಲ್ಲಿ ಕ್ವಶನ್ ಮಾರ್ಕ್ ಬಂದಿದೆ ಅಂದರೆ ಎಂಬತ್ತು, ಇನ್ನೂರ ಎಪ್ಪತ್ತು, ಸಾವಿರದ ಇನ್ನೂರ ಐವತ್ತು, ಈ ಸಂಖ್ಯೆಗಳು ಯಾವ ರೀತಿಯಾಗಿ ಬಂದಿದೆ ಅಂತ ಹುಡುಕಬೇಕು. ಈ ಸಂಖ್ಯೆಗಳನ್ನು ನೋಡ್ತಾ ಇದ್ದರೆ ನಮಗೆ ಗೊತ್ತಾಗ್ತದೆ ಇದು ಎಂಟು, ಇಪ್ಪತ್ತೇಳು, ನೂರಿಪ್ಪತ್ತೈದು ಘನ ಸಂಖ್ಯೆಗಳು. ಇದು ಎರಡರ ಘನ, ಮೂರರ ಘನ, ಐದರ ಘನ. ಹಾಗಿದ್ರೆ ಇಲ್ಲಿ ಎಷ್ಟರ ಘನ? ಮುಂದೆ ಸೊನ್ನೆ, ಅಂದರೆ ಹತ್ತರಿಂದ ಗುಣಿಸಿದ್ದಾರೆ ಅಂತ ಅರ್ಥ. ಇಲ್ಲಿ ಏನು ಮಾಡಿದ್ದಾರೆ ನೋಡೋಣ. ಏಳು ಮತ್ತು ಐದನ್ನು ಬಳಸಿಕೊಂಡು ಎಂಬತ್ತು ಬರಬೇಕು. ಹೇಗೆ ಮಾಡಿದ್ದಾರೆ? ಏಳರಲ್ಲಿ ಐದನ್ನು ಕಳೆದು, ಏಳರಿಂದ ಐದನ್ನು ಕಳೆಯಿರಿ, ಎಷ್ಟಾಗುತ್ತೆ? ಎರಡು. ಎರಡರ ಘನ ಎಷ್ಟು? ಎಂಟು. ಎಂಟಕ್ಕೆ ಹತ್ತರಿಂದ ಗುಣಿಸಿದ್ರೆ ಎಂಬತ್ತು. ಎಂಬತ್ತು ಸರಿಯಾದ ಉತ್ತರ ಬಂತು. ಅದೇ ರೀತಿ ಏಳರಿಂದ ನಾಲ್ಕನ್ನು ಕಳೆಯಿರಿ. ಏಳು ಮೈನಸ್ ನಾಲ್ಕು ಕಳೆದಾಗ ಎಷ್ಟು ಸಿಗ್ತದೆ ನಮಗೆ? ಮೂರು. ಮೂರರ ಘನ ಮಾಡಿ, ಮೂರರ ಘನ ಇಪ್ಪತ್ತೇಳು. ಇಪ್ಪತ್ತೇಳಕ್ಕೆ ಹತ್ತರಿಂದ ಗುಣಿಸಿದ್ರೆ ಇನ್ನೂರ ಎಪ್ಪತ್ತು. ಸೇಮ್ ನಂಬರ್ ಸಿಕ್ತು, ಸರಿಯಾಗಿದೆ ಪ್ಯಾಟರ್ನ್. ಅದೇ ರೀತಿ ಮೂರನೇ ಪ್ಯಾಟರ್ನು ಸಹ ಸರಿ ಇದೆಯಾ ಅಂತ ನೋಡೋಣ. ಎಂಟರಿಂದ ಮೂರನ್ನು ಕಳೆಯಿರಿ. ಎಂಟು ಮೈನಸ್ ಮೂರು ಎಷ್ಟಾಯಿತು? ಐದು. ಐದರ ಘನ ನೂರಿಪ್ಪತ್ತ ಐದು. ನೂರಿಪ್ಪತ್ತೈದಕ್ಕೆ ಹತ್ತರಿಂದ ಗುಣಿಸಿ, ನೂರಿಪ್ಪತ್ತೈದು ಇಂಟು ಹತ್ತು ಅಂದರೆ ಸಾವಿರದ ಎಂಟುನೂರ ಐವತ್ತು. ಸರಿಯಾಗಿ ಬಂದಿದೆ, ಇದು ಸಹ ಸರಿ ಬಂತು. ಹಾಗಿದ್ರೆ ಅದೇ ರೀತಿ ಇದರ ಪ್ಯಾಟರ್ನು ಸಹ ಕರೆಕ್ಟ್ ಇರುತ್ತೆ ಅಂತ ಅರ್ಥ. ಆರು ಮೈನಸ್ ಎರಡು, ಆರು ಮೈನಸ್ ಎರಡು ಮಾಡಿದಾಗ ಎಷ್ಟು ಬಂತು ನಮಗೆ? ನಾಲ್ಕು ಬಂತು. ನಾಲ್ಕರ ಘನ ಎಷ್ಟು? ಅರವತ್ತ ನಾಲ್ಕು. ಅರವತ್ತ್ನಾಲ್ಕಕ್ಕೆ ಹತ್ತರಿಂದ ಗುಣಿಸ್ಬೇಕು. ಪ್ರತಿ ಸಲ ಹತ್ತರಿಂದ ಗುಣಿಸಿದೆ, ಹತ್ತರಿಂದ ಗುಣಿಸಿದಾಗ ಏನಾಗ್ತದೆ? ಆರುನೂರ ನಲವತ್ತು. ಆರುನೂರ ನಲವತ್ತು ಅನ್ನೋದು ಸರಿಯಾದ ಉತ್ತರ. ಹಾಗಿದ್ರೆ ಇಲ್ಲಿ ಆಪ್ಷನ್ನಲ್ಲಿ ಆಪ್ಷನ್ ಬಿ ಆರುನೂರ ನಲವತ್ತು ಸರಿಯಾಗಿದೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ಪ್ರಶ್ನೆಗಳನ್ನು ಕೇಳಿದರೆ ಮೂರು ಪ್ರಶ್ನೆಗಳಿಗೆ ಉತ್ತರಗಳು ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ತಪ್ಪುಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಇದರ ಹಿಂದಿನ ಪ್ರಶ್ನೆ ಪತ್ರಿಕೆಯ ವಿಡಿಯೋಗಳು ಬೇಕಿದ್ದರೆ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ. ಇದೇ ರೀತಿ ನೆಕ್ಸ್ಟು 2022-23 ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಈ ಟಾಪಿಕ್ಗೆ ಸಂಬಂಧಪಟ್ಟ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.